नमस्कार विद्यार्थी प्रथम पी यु सी राज्यशास्त्र विषय के संबंध हिंदी प्रास्ताविक विचार व्यक्तपड़े जो राज्यशास्त्र विषय के संबंध पीठिकेन हिंदी जो राज्यशास्त्र विकास बेहे ना हिंदी विचार नोड़ी राज्यशास्त्र विकास मुख्यवा पुरातन ग्रीकर विचार ना हिंदी नोड़ी जो राज्यशास्त्र अंदर राज्यशास्त्र अवंत पद शब्दश अर्थ ऐन मूल ऐन विचार ना हिंदी नोड़ी नर हिंदी राज्यशास्त्र स्वरूप बेहे नोड़ नेचर आफ् दि पोलीटिकल सैंस स्वरूप अंतर राज्यशास्त्र विषय यीत अध्ययन के अलव विचार ना का राज्यशास्त्र पितामह यार अवंत प्रश्न हिंदी नोड़ राज्यशास्त्र पितामह अरिस्टाटल ऐन हेतार मानव संघजीवी अवंत विचार मानव स्वभावत समाजजीवी संघजीवी संघ जीवन बदकल इच्छुद मनुष्य संघ जीवन बदकलिच्चर आ व्यक्ति देवर इलावे मृगवा विचार स्पष्ट अंदर अरिस्टाटल मानव संघजीवी अवंत मात अर्थ ऐन मानवन सांघिक जीवन कूड़ी बाड़ जीवन अत्यंत अनिवार्यवे विचार ना का मानव समाज जीवी हेगंतर्रे मानवन बयके बेड़के दैनंदिन अगत्यते पूरेसिकोळ्ळलु जोतेगे जीवन सुख शांति नेम्मदियिंद बदुकबेकाद्रे मनुष्यनिगे सोसाइटी इज वेरी इंपॉर्टेंट समाज अत्यंत महत्वपूर्णवाद संगति आगे अवंत विचार ना का याकंद्रे समाज मनुष्यनिगे सामाजिक भद्रत रक्षण हीगागी मनुष्य समाज मेले अवलंबितनागिद्दाने सोसाइटी मेले डिपेंड आगिद्दाने मनुष्य अवंत विचार ना का मनुष्य समाज जीवी संघ जीवी जो जो राजकीय जीवियो आगे विचार अरिस्टाटल हेगे राजकीय जीवी आगे विचार नोड़े सामान्यवा सांघिक जीवन सामाजिक वातावरण अथवा कूड़ी बाड़ वातावरण के दैनंदिन चटविक घर्षण ऐर्पड़ता मुख्यवा मानवन मूल प्रवृत्ति अंत ना गुर्त मानवन मूल प्रवृत्ति जलगटि स्वभाव आगेबू कलह आगेबू पटे किच्च अथवा असूय पड़ोदाबू द्वेषाबू संघर्ष इू सर्वे सामान्य संगति सांघिक जीवन अवंत विचार ना का ही मनुष्य इंत जगंटि प्रवृत्त समाज आरोग्यकर वातावरण अथवा समाज स्वास्थ्यव ऐरपेर याकंद्रे व्यवस्थित तंपाड़े तुमक जीवन हाद्रे याद रीति समस्या बरोद याकंद्रे मानवन के मूल प्रवृत्ति घर्षण जो अली जगंटि प्रवृत्ति ऐर्पटा अली सामाजिक स्वास्थ्य अरगढ़ हीगे नो समाज दरुडे आगेबू कड़तन आगेबू मुंत अंश ना सामाजिक सामाजिक स्वास्थ्य हदगेट इतरे मुखलू अंत ना स्पष्ट नोड़े प्रस्तुत सिलेबस विचार ना नोड़े प्रस्तुत भारत देश सामाजिक स्वास्थ्य बहलाु मुखल अब हदगड़ता है विचार ना का दिन नि नोड़ी पेपर टी नोड़ी अत्याचार कोले दरोडे इंत प्रकरण अंशव ना का सदर्भदे ना हेपड़ी हनर शतमान बसवेश्वर
ತಮ್ಮ ವಚನಗಳ ಮುಖಾಂತರವಾಗಿ ಆ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತಾರೆ. ಬಸವಣ್ಣನವರ ಒಂದು ವಚನವನ್ನು ನಾವು ಸಿರಸಾವಹಿಸಿ ಪಾಲನೆ ಮಾಡಿದ್ದೇ ಆದರೆ ಸಾರ್ವಜನಿಕರು ಸಮಾಜದಲ್ಲಿ ಅತ್ಯಾಚಾರ ಇರೋದಿಲ್ಲ, ಕೊಲೆ ಸುಲಿಗೆಗಳು ಇರೋದಿಲ್ಲ, ಜೊತೆಗೆ ಈ ಒಂದು ಕೋಮುವಾದ ಕೋಮು ಗಲಭೆಗಳು ಇರೋದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಹೀಗಾಗಿ ಬಸವೇಶ್ವರರ ವಚನ ಯಾವುದು ಅಂತಂದ್ರೆ, ಛಲಬೇಕು ಶರಣಂಗೆ ಪರ ಧನವನುಲ್ಲೇನೆಂಬ. ಛಲಬೇಕು ಶರಣಂಗೆ ಪರ ಧನವನುಲ್ಲೇನೆಂಬ ಅಂತಂದ್ರೆ, ಬೇರೆಯವರ ದುಡ್ಡು ಬೇಡ ಅನ್ನುವಂಥ ದೃಢ ನಿರ್ಧಾರವನ್ನು ನಾವು ಮಾಡಬೇಕು, ಅಂದಾಗ ಮಾತ್ರ ನಾವು ನೆಮ್ಮದಿಯಿಂದ ಬದುಕಲು ಸಾಧ್ಯ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೀವಿ. ಛಲಬೇಕು ಶರಣಂಗೆ ಪರ ಧನವನುಲ್ಲೇನೆಂಬ ಈ ಒಂದು ವಚನವನ್ನು ಸಿರಸಾವಹಿಸಿ ಪಾಲನೆ ಮಾಡಿದ್ದೇ ಆದರೆ ಸಮಾಜದೊಳಗೆ ದರೋಡೆಗಳು, ಮೋಸ, ವಂಚನೆ, ಕೊಲೆ, ಸುಲಿಗೆಗಳು ಇರೋದಿಲ್ಲ. ಬೇರೆದವ್ರ ದುಡ್ಡು ಬೇಡ, ಪರರ ವಸ್ತು ಪಾಷಾಣಕ್ಕೆ ಸಮಾನ ಅನ್ನುವಂಥ ತತ್ವವನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಬಳಕೆ ಮಾಡಿಕೊಂಡಾಗ, ಅಳವಡಿಸಿಕೊಂಡಾಗ ಅಲ್ಲಿ ಕಳ್ಳತನದ ಮಾತೇ ಬರೋದು. ನಂತರ ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೇನೆಂಬುವಂತ ಮಾತು ಕೂಡ ಬಸವಣ್ಣನವರು ಹೇಳ್ತಾರೆ. ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೇನೆಂಬ ಇನ್ನೊಬ್ಬರ ಹೆಣ್ಣುಮಕ್ಕಳು ಅಕ್ಕ ತಂಗಿಯರು ಅನ್ನುವಂಥ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಪರಸ್ತ್ರೀಯರನ್ನ ನಾವು ಅಕ್ಕ ತಂಗಿಯರು ಅನ್ನುವಂಥ ಮನೋಭಾವನೆ ಹಿನ್ನೆಲೆಯಲ್ಲಿ ನೋಡಬೇಕು. ನಮಗೆ ಏನೇ ಆದರೂ ಕೂಡ ನಾವು ಪರಸ್ತ್ರೀಯರನ್ನ ಮೋಹಿಸಬಾರದು ಅನ್ನುವಂಥ ವಿಚಾರವನ್ನ ನಾವು ಬಸವಣ್ಣನವರ ವಚನದಲ್ಲಿ ಕಾಣ್ತೇವೆ. ಬಸವಣ್ಣನವರ ಈ ವಚನವನ್ನು ನಾವು ಸಿರಸಾವಹಿಸಿ ಪಾಲನೆ ಮಾಡಿದ್ದೇ ಆದರೆ ಮಹಿಳೆಯರ ಮೇಲೆ ನಡೆಯುವಂತಹ ರೇಪ್ ಆಗಿರ್ಬೋದು, ಗ್ಯಾಂಗ್ ರೇಪ್ ಆಗಿರ್ಬೋದು, ಇವೆಲ್ಲವೂ ಕೂಡ ಕಡಿಮೆ ಆಗುತ್ತವೆ, ಆರೋಗ್ಯಕರವಾದಂತಹ ಸಮಾಜ ನಿರ್ಮಾಣ ಆಗುತ್ತದೆ ಅನ್ನುವಂಥ ವಿಚಾರವನ್ನು ಕೂಡ ನಾವು ಕಾಣ್ತೇವೆ. ನಂತರ ಛಲಬೇಕು ಶರಣಕ್ಕೆ ಪರಧರ್ಮವನ್ನುಲ್ಲೇನೆಂಬ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಪರಧರ್ಮ ಅಂತಂದ್ರೆ 12ನೇ ಶತಮಾನದಲ್ಲಿ ಈಗಿರುವಂತಹ ಧರ್ಮಗಳ ಬಗ್ಗೆ ಅವರು ಬಸವಣ್ಣನವರು ಹೇಳಿಲ್ಲ, ತಮ್ಮ ಕಾಯಕ ಧರ್ಮದ ಬಗ್ಗೆ ಹೇಳ. ಈಗಿರುವಂತಹ ಹಿಂದೂ, ಮುಸ್ಲಿಂ, ಬೌದ್ಧ, ಕ್ರೈಸ್ತ, ಸಿಖ್, ಪಾರ್ಸಿ ಮುಂತಾದ ಧರ್ಮಗಳ ಬಗ್ಗೆ, ನೀವು ಒಂದು ಧರ್ಮದಲ್ಲೇ ಇರಿ, ಇನ್ನೊಂದು ಧರ್ಮವನ್ನ ನೀವು ಸೆರಾಕೋಬೇಡ್ರಿ ಅಥವಾ ಈ ರೀತಿ ಧರ್ಮದ ಬಗ್ಗೆ ಹೇಳಿಲ್ಲ. ಅವ್ರು ಹೇಳಿದ್ದು ಕಾಯಕ ಧರ್ಮದ ಬಗ್ಗೆ. ನಾವು ನಿಷ್ಠೆಯಿಂದ ನಮ್ಮ ಪಾಲಿನ ಕಾಯಕವನ್ನು ನಾವು ಸಿರಸಾವಹಿಸಿ ಪಾಲನೆ ಮಾಡಬೇಕು, ಇನ್ನೊಬ್ಬರ ಕಾರ್ಯಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡಬಾರದು ಅನ್ನುವಂಥ ವಿಚಾರವನ್ನು ಬಸವಣ್ಣನವರು ಅತ್ಯಂತ ಮಾರ್ಮಿಕವಾಗಿ ಹೇಳ್ತಾರೆ. ಹೀಗಾಗಿ ಬಸವಣ್ಣನವರ ಇಂತಹ ವಚನಗಳು ನಾವು ಸದಾಕಾಲಕ್ಕೂ ಸತ್ಯ ಎನಿಸುವಂಥ ವಚನಗಳು ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ಮಾನವನ ಕೆಲವೊಂದು ಮೂಲ ಪ್ರವೃತ್ತಿಗಳನ್ನು ಖಂಡಿಸಬೇಕು ಅಂತಂದ್ರೆ ಅವುಗಳನ್ನು ನಿಯಂತ್ರಿಸಬೇಕು ಅಂತಂದ್ರೆ ಮುಖ್ಯವಾಗಿ ಇಂತಹ ದಾಸ ಶರಣ ದಾರ್ಶನಿಕರ ಕೆಲವೊಂದು ಒಳ್ಳೆಯ ನುಡಿಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನ ನಾವು ಕಾಣ್ತೇವೆ. ಹೀಗಾಗಿ ಮಾನವನ ಕೆಲವೊಂದು ಮೂಲ ಪ್ರವೃತ್ತಿಗಳಿಂದ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಇಂಥ ಸಾಮಾಜಿಕ ಸ್ವಾಸ್ಥ್ಯವನ್ನ ರಕ್ಷಣೆ ಮಾಡಬೇಕು ಅಂತಂದ್ರೆ, ಆರೋಗ್ಯಕರವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತಂದ್ರೆ ಮುಖ್ಯವಾಗಿ ಕೆಲವು ಸಂಪ್ರದಾಯಗಳ ಮುಖಾಂತರವಾಗಿ ಖಂಡನೆ ಮಾಡ್ತಾರೆ. ಇಂತಹ ಸಂಪ್ರದಾಯಗಳನ್ನ ಆಚರಣೆಗಳನ್ನ ಕಾಯ್ದೆ ರೂಪಕ್ಕೆ ತಂದು ಮಾನವನ ದುರ್ವರ್ತನೆಯನ್ನು ನಿಯಂತ್ರಿಸಲು ಕಾನೂನುಗಳನ್ನು ರಚನೆ ಮಾಡಬೇಕು. ಆ ಕಾನೂನುಗಳನ್ನು ರಚನೆ ಮಾಡುವಂತ ಅಂಗವೇ ನಾವು ಸರ್ಕಾರ ಅಂತೇಳಿ ಕರಿತೀವಿ. ಸರ್ಕಾರದ ಮುಖ್ಯ ಕೆಲಸ ಏನು ಅಂತಂದ್ರೆ ಶಾಸನಗಳನ್ನು ರಚನೆ ಮಾಡೋದು, ಆ ಶಾಸನಗಳನ್ನು ಅನುಷ್ಠಾನಕ್ಕೆ ತರುವುದು, ಜೊತೆಗೆ ಆ ಶಾಸನಗಳನ್ನು ಯಾರಾದರೂ ಉಲ್ಲಂಘನೆ ಮಾಡಿದರೆ, ಕಾನೂನುಗಳನ್ನು ಉಲ್ಲಂಘನೆ ಮಾಡಿದರೆ ಸೂಕ್ತ ಶಿಕ್ಷಣ ನೀಡುವಂಥ ಅಧಿಕಾರ ಸರ್ಕಾರಕ್ಕಿದೆ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ಸರ್ಕಾರವು ಜಾರಿಗೆ ತಂದಂತಹ ಕೆಲವು ಶಾಸನಗಳನ್ನು ಅಥವಾ ಕಾನೂನುಗಳನ್ನು ಉಲ್ಲಂಘಿಸಿದವರಿಗೆ ಸೂಕ್ತ ಶಿಕ್ಷೆಯನ್ನು ನೀಡುವಂತಹ ಅಧಿಕಾರ ಸರ್ಕಾರಕ್ಕಿದೆ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ಸರ್ಕಾರವನ್ನು ರಾಜ್ಯದ ಪ್ರತಿನಿಧಿ, ರಾಜ್ಯದ ನಿಯೋಗಿ ಅಂತಲೂ ಕೂಡ ನಾವು ಕರಿತೀವಿ. ರಾಜ್ಯದ ಗುರಿ ಉದ್ದೇಶಗಳನ್ನು ಈಡೇರಿಸಲು ಇರುವಂತಹ ಸರ್ಕಾರದ ರಾಜ್ಯದ ಒಂದು ಪ್ರಮುಖ ನಿಯೋಗಿಯೇ, ರಾಜ್ಯದ ಪ್ರತಿನಿಧಿಯೇ ಸರ್ಕಾರ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ರಾಜ್ಯದ ಅಗತ್ಯ ಮೂಲಾಂಶಗಳಲ್ಲಿ ಸರ್ಕಾರವು ಒಂದು ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ನೋಡಿ, ಈಗ ಆಧುನಿಕ ಜಗತ್ತಿನಲ್ಲಿ ಸರ್ಕಾರದಲ್ಲಿ ಮುಖ್ಯವಾಗಿ 4 ಮೂಲಾಂಶಗಳನ್ನು ನಾವು ಕಾಣ್ತೇವೆ: ಜನಸಂಖ್ಯೆ, ಸರ್ಕಾರ, ಪರಮಾಧಿಕಾರ ಮತ್ತು ನಿರ್ದಿಷ್ಟ ಭೂಪ್ರದೇಶ ಅಂತೇಳಿ 4 ರೀತಿಯ ಮೂಲಾಂಶಗಳನ್ನು ಕಾಣ್ತೀವಿ. ಆ 4 ಮೂಲಾಂಶಗಳಲ್ಲಿ ಸರ್ಕಾರ ಅನ್ನೋದು ಅತ್ಯಂತ ಪ್ರಮುಖವಾದಂಥ ಮೂಲಾಂಶ ಎಂಬ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ರಾಜ್ಯಶಾಸ್ತ್ರ ಅಂತಂದ್ರೆ ರಾಜ್ಯ,
ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವಂತಹ ಶಾಸ್ತ್ರವೇ ರಾಜ್ಯಶಾಸ್ತ್ರ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ರಾಜ್ಯಶಾಸ್ತ್ರ ಅನ್ನುವಂಥ ವಿಷಯ ಇದು ಆಧುನಿಕವಾಗಿ ತಲೆ ಎತ್ತಿದಂತಹ ವಿಷಯ ಅಲ್ಲ, ಬದಲಾಗಿ ಇತಿಹಾಸದಷ್ಟೇ ಪುರಾತನವಾದಂತಹ ಒಂದು ಆಯಾಮವನ್ನು ಹೊಂದಿದೆ ರಾಜ್ಯಶಾಸ್ತ್ರ ವಿಷಯ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಆದರೆ ಆಧುನಿಕವಾಗಿ ಒಂದು ನೂತನ ಆಯಾಮ ದೊರೆತಿದ್ದು 20ನೇ ಶತಮಾನದಿಂದೀಚೆಗೆ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹಿಂದಿನ ಕಾಲಾವಧಿಯಲ್ಲಿ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಎಲ್ಲರಿಗೂ ಅವಕಾಶಗಳು ಇರಲಿಲ್ಲ. ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕೆಲವೇ ಕೆಲವು ಸೀಮಿತ ವರ್ಗದವರು ಇದ್ದರು. ಅವರಷ್ಟೇ ಶಾಸನಗಳನ್ನು ರಚನೆ ಮಾಡುವಂಥ ಅಥವಾ ನ್ಯಾಯದಾನವನ್ನು ಮಾಡುವಂಥ ಕಾರ್ಯದಲ್ಲಿ ನಿರತರಾಗ್ತಾ ಇದ್ದರು. ಮುಖ್ಯವಾಗಿ ಹಿಂದಿನ ಕಾಲಾವಧಿಯಲ್ಲಿ ರಾಜ ಮಹಾರಾಜರು ಪುರೋಹಿತ ವರ್ಗದವರಾಗಿರ್ಬೋದು, ದಾರ್ಶನಿಕರಾಗಿರ್ಬೋದು, ತತ್ವಜ್ಞಾನಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇಂತಹ ಸಮಾಜದ ಕೆಲವೇ ಕೆಲವು ವರ್ಗದವರು ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಜನಸಾಮಾನ್ಯರು ಹಿಂದಿನ ಕಾಲಾವಧಿಯಲ್ಲಿ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸಾಕ ಯಾವುದೇ ರೀತಿ ಅವಕಾಶಗಳು ಇರಲಿಲ್ಲ, ಜನಸಾಮಾನ್ಯರು ರಾಜಕೀಯ ಕ್ಷೇತ್ರದಿಂದ ದೂರನೇ ಇದ್ರು ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ಅಂಥ ಸಂದರ್ಭದಲ್ಲಿ ಜನಸಾಮಾನ್ಯರು ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ ರಾಜಕೀಯ ಚಟುವಟಿಕೆಗಳಲ್ಲಿ ಇಂಟರ್ಫೇರ್ ಆಗ್ತಾನೇ ಇರಲಿಲ್ಲ, ಭಾಗವಹಿಸ್ತಾನೇ ಇರಲಿಲ್ಲ. ನಂತರ ಆಧುನಿಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಿದ್ಧಾಂತದ ಬೆಳವಣಿಗೆ ಮತ್ತು ಅಭಿವೃದ್ಧಿಯಿಂದಾಗಿ ಪ್ರಜೆಗಳ ಭಾಗವಹಿಸುವಿಕೆಯ ಪ್ರಮಾಣ ಜಾಸ್ತಿ ಆಯಿತು ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ನೋಡ್ರಿ, ಇದಕ್ಕೆ ಪೂರಕವಾಗಿ ಕೆಲವು ವಿಚಾರಗಳನ್ನು ವ್ಯಕ್ತಪಡಿಸೋದಾದ್ರೆ, ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಂತಹ ರಾಷ್ಟ್ರ, ಜಗತ್ತಿನ ಅತಿ ದೊಡ್ಡ ಪ್ರಜಾಸತ್ತಾತ್ಮಕ ರಾಷ್ಟ್ರ ಯಾವುದು ಅಂತಂದ್ರೆ ನಮ್ಮ ಭಾರತ ದೇಶ ಅನ್ನುವಂಥ ವಿಚಾರವನ್ನು ನೀವು ನೆನಪಿಟ್ಟು. ಹೀಗಾಗಿ ನಮ್ಮ ಭಾರತ ದೇಶದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಂದ ಹಿಡಿದು ರಾಷ್ಟ್ರಪತಿಯವರೆಗೂ ಕೂಡ ಜನರು ತಮ್ಮ ಮತ ಚಲಾವಣೆಯ ಮುಖಾಂತರವಾಗಿ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಎನ್ನುವಂಥ ವಿಚಾರವನ್ನು ನಾವು ಕಾಣ್ತಾ ಇದ್ದೀವಿ. ಇವನ್ನ ಭಾರತದ ಅತ್ಯುನ್ನತ ಹುದ್ದೆ ಯಾವುದು ಅಂತಂದ್ರೆ ರಾಷ್ಟ್ರಪತಿ ಹುದ್ದೆ, ಆದರೂ ಕೂಡ ರಾಷ್ಟ್ರಪತಿಗಳನ್ನ ನಾವು ಚುನಾವಣೆಯ ಮೂಲಕ ಆಯ್ಕೆ ಮಾಡುತ್ತೇವೆ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಯಾಕಂದ್ರೆ ರಾಷ್ಟ್ರಪತಿಗಳು ನೇರವಾಗಿ ಜನರಿಂದ ಆಯ್ಕೆ ಆಗದೇ ಇದ್ದರೂ ಕೂಡ ಜನರು ಆಯ್ಕೆ ಮಾಡಿದಂಥ ಶಾಸನಸಭೆಗಳ ಸದಸ್ಯರು ರಾಷ್ಟ್ರಪತಿಗಳನ್ನು ಆಯ್ಕೆ ಮಾಡುತ್ತಾರೆ. ಹೀಗಾಗಿ ಭಾರತ ದೇಶ ಗಣರಾಜ್ಯ ಅನ್ನುವುದನ್ನು ನಾವು ಕಾಣ್ತೇವೆ. ಗಣರಾಜ್ಯ ಅಂತಂದ್ರೆ ಒಂದು ದೇಶದ ಅತ್ಯುನ್ನತ ಹುದ್ದೆಯಾದಂಥ ರಾಷ್ಟ್ರಾಧ್ಯಕ್ಷರನ್ನು ಜನರು ಚುನಾವಣೆಯ ಮೂಲಕ ಪ್ರತ್ಯಕ್ಷವಾಗಿ ಆಗಲಿ ಅಥವಾ ಪರೋಕ್ಷವಾಗಿ ಆಗಲಿ ಆಯ್ಕೆ ಮಾಡುವಂಥ ಒಂದು ವ್ಯವಸ್ಥೆ ಇದ್ರೆ, ಸೀಮಿತ ಅವಧಿಗಾಗಿ ರಾಷ್ಟ್ರಪತಿಗಳನ್ನು ಆಯ್ಕೆ ಮಾಡುವಂಥ ಒಂದು ವ್ಯವಸ್ಥೆ ಇದ್ರೆ ಅದನ್ನು ನಾವು ಗಣರಾಜ್ಯ ಅಂತೇಳಿ ಕರಿತೀವಿ. ಅಟ್ ದ ಸೇಮ್ ಟೈಮ್ ನಾವು ಬ್ರಿಟನ್ ದೇಶವನ್ನು ಗಣರಾಜ್ಯ ಅಂತೇಳಿ ಕರೆಯುತ್ತೀವಿ. ಯಾಕಂದ್ರೆ ಬ್ರಿಟನ್ ದೇಶವೂ ಕೂಡ ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಂಥ ರಾಷ್ಟ್ರ, ಭಾರತ ದೇಶವೂ ಕೂಡ ಸಂಸದೀಯ ಮಾದರಿಯ ಸರ್ಕಾರದ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಂಥ ರಾಷ್ಟ್ರ, ಆದರೂ ಕೂಡ ಭಾರತ ಗಣರಾಜ್ಯ ಬ್ರಿಟನ್ ಗಣರಾಜ್ಯ ಅಲ್ಲ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಯಾಕಂದ್ರೆ ಬ್ರಿಟನ್ನಲ್ಲಿ ನಮ್ಮ ಭಾರತ ದೇಶದ ರಾಷ್ಟ್ರಾಧ್ಯಕ್ಷರನ್ನೇ ಹೊರುವ ರೀತಿಯೊಳಗಲ್ಲಿ ರಾಜರಾಣಿಯರು ಕಾರ್ಯಗಳನ್ನು ನಿರ್ವಹಿಸ್ತಾರೆ. ರಾಜರಾಣಿಯರು ಜನರಿಂದ ಚುನಾವಣೆ ಮೂಲಕ ಆಯ್ಕೆಯಾದಂತಹ ಪ್ರತಿನಿಧಿಗಳು ಅಲ್ಲ, ಬದಲಾಗಿ ವಂಶ ಪಾರಂಪರ್ಯವಾಗಿ ಅಲ್ಲಿ ಅನುವಂಶಿಕವಾಗಿ ಅಧಿಕಾರದ ಗದ್ದುಗೆಯನ್ನು ಅನುಭವಿಸುವ ವ್ಯವಸ್ಥೆಯಲ್ಲಿ ಐತಿ. ಹೀಗಾಗಿ ಭಾರತ ದೇಶ ಗಣರಾಜ್ಯ ಆದ್ರೆ ಬ್ರಿಟನ್ ದೇಶ ಗಣರಾಜ್ಯ ಅಲ್ಲ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ಹೀಗಾಗಿ ಭಾರತ ದೇಶದಲ್ಲಿ ಜನತಾ ಪರಮಾಧಿಕಾರವಿದೆ. ಪ್ರತಿಯೊಂದು ರಾಜಕೀಯ ಚಟುವಟಿಕೆಗಳಲ್ಲಿಯೂ ಕೂಡ ಭಾರತ ದೇಶದ ಸಂವಿಧಾನ ಭಾರತೀಯರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಭಾಗವಹಿಸುವ ಅವಕಾಶವನ್ನು ಮಾಡಿಕೊಟ್ಟಿದೆ ಎಂಬ ಅಂಶವನ್ನು ನಾವು ಕಾಣ್ತೇವೆ. ಹೀಗಾಗಿ ಆಧುನಿಕ ಜಗತ್ತಿನಲ್ಲಿರುವಂತಹ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ಜನರಲ್ಲಿ ರಾಜಕೀಯ ಪ್ರಜ್ಞೆ ಮೂಡ್ತಾ ಇದೆ. ಜನರಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಒಂದು ಪ್ರಜ್ಞೆ ಮೂಡ್ತಾ ಇದೆ. 1951-52 ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಪ್ರಥಮ ಸಾರ್ವತ್ರಿಕ ಚುನಾವಣೆಗಳು ನಡೆದ ಸಂದರ್ಭದಲ್ಲಿ ಅಲ್ಲೇ ಚುನಾವಣೆಯಲ್ಲಿ ಭಾಗವಹಿಸುವಂತಹ ಜನರ ಪ್ರಮಾಣ ಕಡಿಮೆ ಇತ್ತು. ಆದರೆ ಇವಾಗ ನೋಡಿದರೆ ಲೋಕಸಭಾ ಚುನಾವಣೆ, ರೀಸೆಂಟ್ ಲೋಕಸಭಾ ಚುನಾವಣೆಯ ಒಂದು ಮತದಾನದ ಪ್ರಮಾಣವನ್ನು ನೋಡೋದಾದರೆ ಇಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ರಾಜಕೀಯ ಕ್ಷೇತ್ರದಲ್ಲಿ ಭಾಗವಹಿಸಲು ಎಲ್ಲ ಜನರು ಕೂಡ ಆಸಕ್ತಿಯನ್ನು ತೋರ್ತಾ ಇದ್ದಾರೆ ಎನ್ನುವಂಥ ವಿಚಾರವನ್ನು ನಾವು ಕಾಣ್ತೇವೆ. ನಂತರ ರಾಜ್ಯಶಾಸ್ತ್ರವು ಪ್ರಸ್ತುತ ಸಾರ್ವತ್ರಿಕ ರಾಜಕೀಯ ಪರಿಜ್ಞಾನ ಮೂಡಿಸುವಂತಹ
ಆಡಳಿತ ಮತ್ತು ಸರ್ಕಾರ ಕಾನೂನುಗಳನ್ನು ತಿಳಿಸುವಂತ ಒಂದು ಪ್ರಮುಖ ವಿಷಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನುವಂಥ ವಿಚಾರವನ್ನು ನಾವು ಕಾಣ್ತಾ ಇದ್ದೇವೆ. ಜಾಗತಿಕ ಮಟ್ಟದಲ್ಲಿ ರಾಜ್ಯಶಾಸ್ತ್ರ ವಿಷಯ ಪ್ರತ್ಯೇಕವಾದಂಥ ಅಧ್ಯಯನದ ವಿಷಯವೇ ಇದೆ ಎನ್ನುವುದನ್ನು ನಾವು ಕಾಣ್ತೇವೆ. ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಪೊಲಿಟಿಕಲ್ ಸೈನ್ಸ್ ಅಂತೇಳಿ ಸಪ್ರೇಟ್ ಆದಂಥ ಒಂದು ಡಿಪಾರ್ಟ್ಮೆಂಟ್ ಇರುವ ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿಯೂ ಕೂಡ ರಾಜ್ಯಶಾಸ್ತ್ರ ವಿಷಯವನ್ನು ಪ್ರತ್ಯೇಕವಾಗಿ ಡೀಟೇಲ್ ಆಗಿ ಅಧ್ಯಯನ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಎಂಬ ಅಂಶವನ್ನು ನಾವು ಕಾಣ್ತಾ ಇದ್ದೀವಿ. ಹೀಗಾಗಿ ರಾಜ್ಯಶಾಸ್ತ್ರ ವಿಷಯವು ವಾಸ್ತವಿಕವಾಗಿ ಬೃಹದಾಕಾರವಾಗಿ ಬೆಳೆದಂಥ ಒಂದು ಆಲದ ಮರ ಅಂತ ನಾವು ಸ್ಪಷ್ಟವಾಗಿ ಹೇಳಿ. ನಂತರ ಈಗಾಗಲೇ ನಾವು ಹೇಳಿದ ಹಾಗೆ ರಾಜ್ಯಶಾಸ್ತ್ರ ವಿಷಯ ಸಮಾಜ ವಿಜ್ಞಾನದ ವಿಷಯಗಳಲ್ಲಿ ಒಂದು ಪ್ರಮುಖವಾದ ವಿಷಯ ಅಂತ ಹೇಳಿದೆ. ಹೀಗಾಗಿ ಇಲ್ಲಿ ಸಮಾಜಶಾಸ್ತ್ರಗಳಿಂದ ರಾಜ್ಯಶಾಸ್ತ್ರ ಸಮಾಜ ವಿಜ್ಞಾನಗಳಲ್ಲಿ ಹಿಂದೆ ಸಮಾಜಶಾಸ್ತ್ರದಲ್ಲಿಯೇ ಇದು ಒಂದು ಅಂಶ ಅಂತ ಹೇಳಿ ಸ್ಟಡಿ ಮಾಡ್ತಾ ಇದೆ. ಹೀಗಾಗಿ ರಾಜ್ಯಶಾಸ್ತ್ರವನ್ನು ಸಮಾಜಶಾಸ್ತ್ರಗಳಿಂದ ಬೇರ್ಪಡಿಸಿದಂತಹ ಪ್ರಮುಖ ಕೀರ್ತಿಯಾಗಿ ಸಲ್ಲುತ್ತದೆ ಅಂತಂದ್ರೆ ಮ್ಯಾಕ್ಸ್ ವೀಬರ್ ಅವರಿಗೆ ಸಲ್ಲುತ್ತದೆ. ಹೌದಾ? ಹೀಗಾಗಿ ರಾಜ್ಯಶಾಸ್ತ್ರದ ಸ್ವರೂಪದ ಬಗ್ಗೆ ನಿಮಗೆ 5 ಅಂಕದ ಪ್ರಶ್ನೆ ಇರ್ತೈತಿ. ಹೀಗಾಗಿ ಮಾನವ ಸಂಘಜೀವಿ, ರಾಜಕೀಯ ಜೀವಿ, ಅರಿಸ್ಟಾಟಲ್ ಅವರ ವಿಚಾರಗಳು ಮತ್ತು ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ನಿಯಂತ್ರಿಸಲು, ಸಮಾಜದಲ್ಲಿರುವಂತಹ ಸ್ವಾಸ್ಥ್ಯವನ್ನು ಕಾಪಾಡಲು ಕಾಯ್ದೆ ಕಾನೂನುಗಳನ್ನು ರಚನೆ ಮಾಡುವ ಮುಖಾಂತರವಾಗಿ ಸರ್ಕಾರವು ರಾಜ್ಯದ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ ಅನ್ನುವಂಥ ವಿಚಾರವನ್ನು ನೀವೆಲ್ಲವನ್ನು ಕೂಡ ವಿವರಣೆ ಮಾಡಬೇಕು. ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಈ ಏನು ರಾಜ್ಯಶಾಸ್ತ್ರದ ಪೀಠಿಕೆ ಆಗಿರ್ಬೋದು, ಅರ್ಥ ಆಗಿರ್ಬೋದು, ರಾಜ್ಯಶಾಸ್ತ್ರದ ವಿಕಾಸ ಆಗಿರ್ಬೋದು ಮತ್ತು ರಾಜ್ಯಶಾಸ್ತ್ರದ ಸ್ವರೂಪ ಆಗಿರ್ಬೋದು, ಇವುಗಳಿಗೆ ಸಂಬಂಧಪಟ್ಟಂತೆ ಹಿಂದೆ ಅಧ್ಯಯದ ಹಿಂದೆ 1 ಅಂಕದ ಪ್ರಶ್ನೆಗಳನ್ನು ನಾವು ಸೂಕ್ಷ್ಮವಾಗಿ ಸ್ವಲ್ಪ ಅವಲೋಕನ ಮಾಡೋದು. ಮುಖ್ಯವಾಗಿ 1ನೇ ಪ್ರಶ್ನೆ 1 ಅಂಕಕ್ಕೆ ಸಂಬಂಧಪಟ್ಟಂತೆ ರಾಜ್ಯಶಾಸ್ತ್ರದ ಪಿತಾಮಹ ಯಾವ? ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ನಂತರ ರಾಜ್ಯಶಾಸ್ತ್ರವನ್ನು ಪ್ರಥಮ ಬಾರಿಗೆ ವೈಜ್ಞಾನಿಕವಾಗಿ ಯಾರು ಅಧ್ಯಯನ ಮಾಡಿದರು? ರಾಜ್ಯಶಾಸ್ತ್ರವನ್ನು ಪ್ರಥಮ ಬಾರಿಗೆ ವೈಜ್ಞಾನಿಕವಾಗಿ ಪುರಾತನ ಗ್ರೀಕರು ಅಧ್ಯಯನ ಮಾಡಿದರು ಅನ್ನುವಂಥ ವಿಚಾರವನ್ನು ನಾವು ಕಾಣ್ತೀವಿ. ನಂತರ ಅರಿಸ್ಟಾಟಲ್ ಅವರು ಬರೆದ ಕೃತಿ ಯಾವುದು? ನಿನ್ನೆಯ ಹಿಂದಿನ ಕ್ಲಾಸ್ನಲ್ಲಿ ನಾವು ಅವಲೋಕನ ಮಾಡಿದ್ವಿ ಅರಿಸ್ಟಾಟಲ್ ಅವರು ಬರೆದ ಕೃತಿ ಯಾವುದು ಅಂತಂದ್ರೆ ದಿ ಪಾಲಿಟಿಕ್ಸ್ ಅನ್ನುವಂತಹ ಒಂದು ಪ್ರಮುಖವಾದಂತಹ ಕೃತಿ. ಪುರಾತನ ಗ್ರೀಕ್ನ ಯಾವುದಾದ್ರೂ ಗ್ರೀಕ್ ನಗರ ರಾಜ್ಯವನ್ನು ಹೆಸರಿಸಿ ಅನ್ನುವಂಥ ವಿಚಾರವನ್ನು ನಾವು ಹಿಂದಿನ ಅವಧಿಯಲ್ಲಿ ನೋಡಿದ್ವಿ. ಅಂದರೆ ಮುಖ್ಯವಾಗಿ ಪುರಾತನ ಗ್ರೀಕ್ ನಗರ ರಾಜ್ಯಗಳು ಅಥೆನ್ಸ್, ಸ್ಪಾರ್ಟಾ, ಸ್ಟಾಗಿರಾ ಮತ್ತು ಮೆಸಿಡೋನಿ ಅನ್ನುವಂಥ ಪ್ರಮುಖ ಗ್ರೀಕ್ ನಗರ ರಾಜ್ಯಗಳಿದ್ವು. ಅವುಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನು 1 ಅಂಕಕ್ಕೆ ಬರೀಬೇಕು ಎಂಬುದನ್ನು ನಾವು ಕಾಣ್ತಾ ಇದ್ದೀವಿ. ನಂತರ ರಾಜ್ಯಶಾಸ್ತ್ರ ಎಂದರೇನು? ಈಗಾಗಲೇ ಹೇಳಿದ ಹಾಗೆ ರಾಜ್ಯಶಾಸ್ತ್ರ ಅಂತಂದ್ರೆ ರಾಜ್ಯ ಸರ್ಕಾರಗಳ ಬಗ್ಗೆ ಮಾನವನ ರಾಜಕೀಯ ಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವಂಥ ಶಾಸ್ತ್ರವನ್ನು ನಾವು ರಾಜ್ಯಶಾಸ್ತ್ರ ಅಂತೇಳಿ ಕರೀತೀವಿ. ಜೊತೆಗೆ ಮಾನವ ಸಮಾಜಜೀವಿ ಎಂಬ ಮಾತನ್ನು ಯಾರು ಹೇಳಿದರು? ಮಾನವ ಸಮಾಜಜೀವಿ ಎಂಬ ಮಾತನ್ನು ಅರಿಸ್ಟಾಟಲ್ ಅವರು ಹೇಳಿದರು ಅನ್ನುವಂಥ ವಿಚಾರವನ್ನು ಇಂದಿನ ಅವಧಿಗೆ ನಾನು ಹೇಳಿದೆ. ನಂತರ ರಾಜ್ಯಶಾಸ್ತ್ರದ ಮೂಲ ಪದ ಯಾವುದು ಅಂತೇಳಿ, ರಾಜ್ಯಶಾಸ್ತ್ರದ ಮೂಲ ಪದ ಗ್ರೀಕ್ ಭಾಷೆಯ ಪಾಲಿಸ್ ಎಂಬ ಪದದಿಂದ ಬಂದಿದೆ ಅನ್ನೋದನ್ನು ನಾವು ಕಾಣ್ತೀವಿ. ಪಾಲಿಸ್ ಎಂಬ ಪದದ ಅರ್ಥವೇನು? ಪಾಲಿಸ್ ಎಂಬ ಪದದ ಅರ್ಥ ನಗರ ರಾಜ್ಯಗಳು, ಸಿಟಿ ಸ್ಟೇಟ್ಸ್ ಅನ್ನುವಂಥ ಅರ್ಥ ಬರ್ತದೆ. ಈ ರೀತಿ ಕೆಲವು ಪ್ರಶ್ನೆಗಳನ್ನು ನೀವು ಅಧ್ಯಯನ ಮುಗಿದ ನಂತರ ನೋಡ್ಕೋಬೇಕು. ಉಳಿದಿದ್ದನ್ನು ರಾಜ್ಯಶಾಸ್ತ್ರವು ಇದು ಕಲೆಯೋ ವಿಜ್ಞಾನವೋ ಎಂಬ ವಿಚಾರವನ್ನು ನಾವು ಮುಂದಿನ ಅವಧಿಯಲ್ಲಿ ಅವಲೋಕನ ಮಾಡೋಣ. ನಮಸ್ಕಾರ.